ಗೃಹಲಕ್ಷ್ಮಿ ಯೋಜನೆ ಜಾರಿ ವಿಚಾರವಾಗಿ ಸರ್ಕಾರದಲ್ಲಿ ಸಾಕಷ್ಟು ಗೊಂದಲದಲ್ಲಿಯೇ ಇದೆ ಒಂದೇ ಯೋಜನೆಗೆ ಮೂರು ಇಲಾಖೆಗಳ ಸಹಕಾರ ಕೂಡ ಬೇಕಾಗಿದ್ದು ಈ ಸಂಬಂಧ ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ ನಡೆಸಿ ಸಮನ್ವಯ ಮೂಡಿಸುವುದಕ್ಕೆ ಯತ್ನ ಕೂಡ ನಡೆಸಿದ್ದಾರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸ್ವೀಕಾರದ ಸವಾಲು ಇಲಾಖೆಗಳ ನಡುವೆ ಎದುರಾಗಿದೆ ಹೊಂದಾಣಿಕೆ ಸಮಸ್ಯೆ ಗೃಹಲಕ್ಷ್ಮಿ ಯೋಜನೆ ಅಂದುಕೊಂಡಂತೆ ಆಗಿದ್ರೆ ನಿನ್ನೆಯಿಂದ ಅರ್ಜಿ ಸ್ವೀಕಾರ ಆಗಬೇಕಿತ್ತು ಒಂದು ತಿಂಗಳ ಅವಧಿಯಲ್ಲಿ ಅರ್ಜಿಗಳನ್ನು ಸ್ವೀಕರಿಸಿ ಒಂದು ತಿಂಗಳು ಪರಿಶೀಲನೆ ಮಾಡಿ ಆಗಸ್ಟ್ 15 ಕ್ಕೆ ಯೋಜನೆ ಫಲಾನುಭವಿಗಳಿಗೆ ತಲುಪಬೇಕಿತ್ತು ಆದರೆ ಈ ಯೋಜನೆಗೆ ಜಾರಿಗೆ ಮೂರು ಇಲಾಖೆಗಳ ಸಹಯೋಗ ಪ್ರಮುಖವಾಗಿದೆ ಹೀಗಾಗಿ ಇಲಾಖಾವಾರು ಹೊಂದಾಣಿಕೆ ಮಾಡುವುದು ಮತ್ತು ಅರ್ಜಿಗಳ ಸ್ವೀಕೃತಿಗೆ ಪರ್ಯಾಯ ಮಾರ್ಗಗಳನ್ನು ಹುಡುಕುವ ನಿಟ್ಟಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಮಹತ್ವದ ಸಭೆ ಮಾಡಿದರು ಸಭೆಯಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಹಿಳಾ ಮತ್ತು ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಐಟಿಬಿಟಿ ಸಚಿವ ಪ್ರಿಯಾಂಕರ್ಗೆ ಭಾಗಿಯಾಗಿದ್ರು ಅರ್ಜಿ ಸ್ವೀಕಾರಕ್ಕೆ ಯಾವುದೇ ಸಮಯದ ಮಿತಿ ಹೇರದೆ ಯಾವಾಗ ಬೇಕಾದರೂ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ रेट फिक्स ट्रांसपेरेंसी सिस्टम नमूरलू खरीदी रही खरीदी क्वालिटी मतलब चेक सिस्टम कोडल सवि ना कौन तक बहुत सतोषद ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದ ಮೂರು ಇಲಾಖೆಗಳ ಹೊಂದಾಣಿಕೆಯೇ ಇದೀಗ ತಲೆನೋವಾಗಿದೆ ಯೋಜನೆ ಅನುಷ್ಠಾನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಂಬಂಧಿಸಿದೆ ಆದರೆ ಯೋಜನೆ ಜಾರಿಗೊಳಿಸುವಷ್ಟು ಸಿಬ್ಬಂದಿ ಹಾಗೂ ತಾಂತ್ರಿಕ ಸೌಲಭ್ಯ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಬಳಿ ಇಲ್ಲ ಅರ್ಜಿ ಸ್ವೀಕಾರ ಪ್ರಕ್ರಿಯೆ ನಡೆಯಬೇಕಿರೋದು ಕಂದಾಯ ಇಲಾಖೆಯದು ಕಂದಾಯ ಇಲಾಖೆಯ ಸಿಬ್ಬಂದಿಗೆ ಇನ್ನೂ ಪೂರ್ಣವಾಗಿಲ್ಲ ಅರ್ಜಿ ಸ್ವೀಕಾರದ ತರಬೇತಿ ನೀಡಲಾಗಿಲ್ಲ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸ್ಪೀಡ್ಗೆ ಈ ಗವರ್ನನ್ಸ್ ಇಲಾಖೆ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಈ ಗವರ್ನನ್ಸ್ ಇಲಾಖೆ ಅಧಿಕಾರಿಗಳು ಇನ್ನು ಸೇವಾ ಸಿಂಧು ಆಪ್ ಉತ್ತಮೀಕರಿಸಲು ಸಮಯಾವಕಾಶ ಕೇಳಿದ್ದಾರೆ ಹೀಗಾಗಿ ಕಂದಾಯ ಇಲಾಖೆ ಐಟಿಬಿಟಿ ಇಲಾಖೆಯತ್ತ ನೋಡುತ್ತಾ ಸುಮ್ಮನೆ ಕೂರಬೇಕಾಗಿದೆ ಪಿಆರ್ ಮಿನಿಸ್ಟರ್ ಕರ್ಗೆ ಅವರು ರೆವಿನ್ಯೂ ಮಿನಿಸ್ಟರ್ ಅಂತ ಕೃಷ್ಣ ಬೈರೇಗೌಡ ಅವರು ನಾವು ಮತ್ತೆ ನಮ್ಮ ಡೆಪ್ಟಿ ಸಿಎಂ ಆದಂತ ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ಕೂಡಿ ಚರ್ಚೆ ಮಾಡಿ ಯಾವ ಯಾವ ಇಲಾಖೆ ಏನೇನು ಜವಾಬ್ದಾರಿ ತಗೊಳ್ಳಬೇಕು ಬಾಪೂಜಿ ಸೇವಾ ಕೇಂದ್ರಗಳು ಒಂದು 6000 ಚಿಲ್ಲರೆ ಇದಾವೆ ಗ್ರಾಮ 1 ಒಂದು 7000 ಕರ್ನಾಟಕ 1 ಬೆಂಗಳೂರು 1 ಹೀಗೆ ಒಂದು 13000 ಏನು ಈ ಸೇವಾ ಕೇಂದ್ರಗಳನ್ನು ಯಾವ ರೀತಿ ಯೂಸ್ ಮಾಡಬಹುದು ಮತ್ತು ಫಾರ್ಮ್ಯಾಟ್ ನಲ್ಲಿ ಕನ್ಫ್ಯೂಷನ್ ಏನು ಆಗಬಾರದು ಬೆನಿಫಿಷರಿಗೆ ಇನ್ನೂ ಏನು ಸರಳವಾಗಿ ನಾವು ಮಾಡಲಿಕ್ಕೆ ಅನುಕೂಲ ಅನ್ನೋದನ್ನ ಬಹಳಷ್ಟು ಕುಲಂಕುಷವಾಗಿ ಚರ್ಚೆ ಮಾಡಿ ಒಂದು ಫೈನಲ್ ಇದಕ್ಕೆ ಬಂದಿದ್ದೀವಿ ಅದರ ಜೊತೆಯಲ್ಲಿ ಪ್ರಜಾಪ್ರತಿನಿಧಿ ಅಂತ ಅಂದರೆ ಒಂದು ಊರಿಗೆ ಒಬ್ಬರು ಇಬ್ಬರು ಅವರು ಯಾರು ಇಷ್ಟಪಡ್ತಾರೆ ಅವರು ಕೂಡ ತಮ್ಮನ್ನ ತಾವು ಪ್ರಜಾಪ್ರತಿನಿಧಿ ಅಂತ ಎನ್ರೋಲ್ ಮಾಡಿಕೊಂಡು ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಲಿಕ್ಕೆ ಅವರು ತಮ್ಮನ್ನ ತಾವು ತೊಡಗಿಸ್ಕೊಳ್ಬೋದು ಅವ್ರಿಗೂ ಇಂತಿಷ್ಟು ಫೀಸ್ ಅಂತಲೂ ಫಿಕ್ಸ್ ಮಾಡ್ತೀವಿ ಒಂದು ಗೃಹಲಕ್ಷ್ಮಿ ಫಾರ್ಮನ್ನು ಎನ್ರೋಲ್ ಮಾಡಿದ್ರೆ ಅಂಥವ್ರಿಗೂ ಕೂಡ ಇಷ್ಟು ನಾವು ಸೇವಾ ಶುಲ್ಕ ಅಂತ ಹೇಳಿ ಅಂಥವ್ರನ್ನೂ ಕೂಡ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಚರ್ಚೆಗಳಾಗಿದ್ದಾವೆ ಒಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸ್ವೀಕಾರದ ಸವಾಲು ಎದುರಾಗಿದೆ ಹಾಗಾಗಿ ಆ್ಯಪ್ ಅಭಿವೃದ್ಧಿ ಮಾಡಲು ಈಗಾಗಲೇ ಸಿದ್ಧತೆ ನಡೆಯುತ್ತಿದೆ ಆ್ಯಪ್ ಮೂಲಕವೇ ಅರ್ಜಿ ಸ್ವೀಕರಿಸಲು ಸರ್ಕಾರ ನಿರ್ಧರಿಸಿದೆ ಆದ್ದರಿಂದ ಈ ಯೋಜನೆ ಆರಂಭಕ್ಕೆ ಇನ್ನು ಒಂದು ವಾರ ತಡ ಆಗುವ ಸಾಧ್ಯತೆ ಹೆಚ್ಚಿದೆ ರಾಚಪ್ಪ ಸುತ್ತೂರು ಪೊಲಿಟಿಕಲ್ ಬ್ಯೂರೋ ಜಿ ಕನ್ನಡ ನ್ಯೂಸ್ ಬೆಂಗಳೂರು ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ